ಹಾಯ್ ಹಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನಾನು ಈಗಾಗಲೇ ನನ್ನ ಚಾನಲಲ್ಲಿ ಸುಮಾರು ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ ಸುಮಾರು ಗೋಲ್ಡ್ ರಿಲೇಟೆಡ್ ವಿಡಿಯೋಸು ಇದೆ ಇವತ್ತು ನಾನೇನು ಹೇಳಬೇಕು ಅಂತಿದ್ದೀನಿ ಅಂದರೆ ನನ್ನ ಫಸ್ಟ್ 3 ಮಂತ್ಸ್ ಆಫ್ ಪ್ರೆಗ್ನೆನ್ಸಿ ಯಾವ ಥರ ಇತ್ತು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಫಸ್ಟ್ 3 ಮಂತ್ಸ್ ಅನ್ನೋಕ್ಕೆ ನನಗೆ ಫಸ್ಟ್ 1 ಮಂತ್ ಟೂ ಡೇಸ್ಗೇನೆ ನಾನು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗೋಯಿತು ಆವಾಗ ನಾನು ಡಾಕ್ಟರ್ನ ಯಾವಾಗ ಕನ್ಸಲ್ಟ್ ಮಾಡಿದೆ ಆಮೇಲೆ ಸ್ಕ್ಯಾನಿಂಗ್ ಯಾವಾಗಾಗಿತ್ತು ಎಲ್ಲ ಪ್ರತಿಯೊಂದೂ ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ ನೋಡಿಲ್ಲ ಅಂದರೆ ಅದೆಲ್ಲ ವಿಡಿಯೋಸ್ ನೋಡ್ಕೊಂಬನ್ನಿ ಅಪಾರ್ಟ್ ಫ್ರಮ್ ದ್ಯಾಟ್ ಅಂದರೆ ಹಾಸ್ಪಿಟಲ್ ಇದೆಲ್ಲ ಬಿಟ್ಟು ಮನೆಯಲ್ಲಿ ಯಾವ ಥರ ಇತ್ತು ಅಂತೆಲ್ಲ ನಿಮಗೆ ಇವತ್ತು ಶೇರ್ ಮಾಡೋಣ ಅಂತ ಇದ್ದೀನಿ ಆ್ಯಕ್ಚುಲಿ ಸ್ಟಾರ್ಟಿಂಗ್ 1 ಮಂತ್ ಏನೂ ಅಷ್ಟು ಅನಿಸ್ಲಿಲ್ಲ ಈ ಸಲ ಅಂದರೆ ನನ್ನ ಮಗಳ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ನನಗೆ ವಾಮಿಟಿಂಗ್ ಎಲ್ಲ ಇತ್ತು ಬಟ್ ಈ ಸಲ ನನಗೆ ಫಸ್ಟ್ ಒಂದು 1 ಮಂತ್ ಅಂದರೆ 2 ಮಂತ್ವರೆಗೂ ನಾನು ನನ್ನ ಪ್ರೆಗ್ನೆಂಟ್ ಅನ್ನೋ ಥರನೇ ಫೀಲ್ ಆಗ್ತಾ ಇರಲಿಲ್ಲ ಆ್ಯಕ್ಚುಲಿ ಸ್ವಲ್ಪ ಆರಾಮಾಗೇ ಇದ್ದೆ ಒಂದೊಂದು ಸಲ ಸ್ವಲ್ಪ ಸುಸ್ತಾಗ್ತಾ ಇತ್ತು ಆಮೇಲೆ ನನಗೆ ಯಾವಾಗ ಜಾಸ್ತಿ ಟೆನ್ಷನ್ ಆಗಿದ್ದು ಅಂದರೆ ಈ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಒಂದು ಬ್ಲಡ್ ಕ್ಲಾಟ್ ಇದೆ ಅಂದ್ರಲ್ಲ ಆವಾಗ ಸ್ವಲ್ಪ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ ಆವಾಗ ನನಗೆ ಹುಷಾರಿಲ್ಲ ಅಂತ ನಂಗೆ ನಾನೇ ಅಂದ್ಕೊಳ್ಳೋದು ಏನೇನೋ ಅಂದ್ಕೊಂಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಆಮೇಲೆ ಜಾಸ್ತಿ ರೆಸ್ಟ್ ಬೇರೆ ಮಾಡೋಕ್ಕೆ ಹೇಳ್ಬಿಟ್ಟಿದ್ರಲ್ಲ ಸೊ ಮಲ್ಲಿಗೆ ಇರಬೇಕು ಅಂತ ಹೇಳಿ ಫುಲ್ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ದೆ ಸೊ ಇದು ಆಮೇಲೆ ವಾಮಿಟಿಂಗ್ ಒಂದು ಇರಲಿಲ್ಲ ಅದೊಂದು ಸ್ವಲ್ಪ ಸಮಾಧಾನ ಅಷ್ಟೇ ಬಟ್ ಯಾಕಂದರೆ ನನ್ನ ಮಗಳ ಪ್ರೆಗ್ನೆನ್ಸಿಲಿ ತುಂಬ ಅಂದರೆ ತುಂಬ ವಾಮಿಟಿಂಗ್ ಆಗ್ತಾ ಇತ್ತು ಆಫೀಸ್ಗೆ ಹೋದರೆ ಕೂರಕ್ಕೂ ಆಗ್ತಿರಲಿಲ್ಲ ಅಷ್ಟೊಂದು ಸಲ ನಾನು ವಾಮಿಟ್ ಮಾಡ್ತಿದ್ದೆ ಮಾರ್ನಿಂಗ್ ಸಿಕ್ನೆಸ್ ತುಂಬಾ ಇತ್ತು ಆವಾಗ ಬಟ್ ಈ ಸಲ ಅಷ್ಟು ಮ್ಯಾನೇಜಬಲ್ ಬಟ್ ಇದು ಕ್ಲಾಟ್ ಇರೋದ್ರಿಂದ ಜಾಸ್ತಿ ಸ್ಟೆಪ್ಸ್ ಹತ್ತಬೇಡಿ ಅಂತ ಹೇಳಿದರು ಎಲ್ಲ ಆಮೇಲೆ ಜಾಸ್ತಿ ಭಾರ ಎತ್ತಬೇಡಿ ಅಂತ ಹೇಳಿದರು ಭಾರ ಅನ್ನಕ್ಕೆ ಮನೇಲೇನು ಎದ್ದೇ ಹೋದ್ರೂ ಮಗಳು ಎತ್ಕೊ ಅಂತ ಕೇಳ್ತಾಳೆ ಸೊ ನಂಗೆ ಅದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಒಂಥರ ಅವಳಿಗೆ ಬೇಜಾರು ಮಾಡೋಕ್ಕೂ ನಂಗೆ ಇಷ್ಟ ಇರಲಿಲ್ಲ ಎತ್ಕೊಂಡ್ರೆ ನನಗೆ ಪ್ರಾಬ್ಲಮ್ ಬೇಬಿಗೆಲ್ಲ ಪ್ರಾಬ್ಲಮ್ ಆಗತ್ತೆ ಅನ್ನೋ ಒಂದು ಭಯ ಇತ್ತು ಎತ್ಕೊಳ್ದಿದ್ರೆ ಮಗಳಿಗೆ ಬೇಜಾರಾಗತ್ತೆ ಅನ್ನೋ ಥರ ಅನಿಸ್ತಾ ಇತ್ತು ಅದಕ್ಕೋಸ್ಕರ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೆ ಬಟ್ ಒಂದೊಂದು ಸಲ ನನಗೂ ಬೇಜಾರಾಗಿ ಎತ್ಕೊಂಡ್ಬಿಡ್ತಿದ್ದೆ ಹಿಂಗೆ ಎಲ್ಲ ಕೆಳಗೆಲ್ಲ ಕೂತ್ಕೊಂಡಾಗ ಕೂಸ್ಕೋತಾ ಇದ್ದೆ ಬಟ್ ಹಿಂಗೆ ಕೆಳಗಡೆಯಿಂದ ಡೈರೆಕ್ಟಾಗಿ ಲಿಫ್ಟ್ ಮಾಡಬೇಡಿ ಅಂತ ಹೇಳಿದರು ಸೊ ಅದೊಂದಂತೂ ನನಗೆ ತುಂಬಾ ಬೇಜಾರಾಗತ್ತೆ ಯಾಕಂದರೆ ನನ್ನ ಮಗಳನ್ನ ನಾನು ಈ ಥರ ಅವಾಯ್ಡ್ ಮಾಡಬೇಕಲ್ಲ ಅನ್ನೋ ಥರ ಅನಿಸ್ಬಿಡೋದು ಆಮೇಲೆ ಮಗಳಿಗೆ ಊಟ ತಿಂಡಿ ತಿನ್ಸೋಕ್ಕೆ ಅವಳು ಒಂದೇ ಕಡೆ ಕೂತ್ಕೊಂಡು ತಿನ್ನಲ್ಲ ಸೊ ಓಡಾಡ್ಕೊಂಡು ತಿನ್ಸ್ಬೇಕಾಗತ್ತೆ ನಾರ್ಮಲ್ ಆಗಿದ್ದಾಗ ಏನು ಒಂದ್ಸಲ ಓಡಾಡ್ಕೊಂಡು ಆರಾಮಾಗಿ ತಿನ್ಸ್ಬೋದು ಅಂತ ಅನಿಸುತ್ತೆ ಬಟ್ ಈ ಥರ ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆ ಸ್ವಲ್ಪ ಸುಸ್ತಾಗ್ತಾ ಇರುತ್ತೆ ಅವಳು ಹಿಂದೆ ಓಡಾಡಿ ಆಮೇಲೆ ಎದ್ದು ಕೂತು ಮಾಡಿ ಅಂದರೆ ಅಂತ ತುಂಬಾ ಸಾಕಾಗೋಗ್ತಾ ಇತ್ತು ಆಮೇಲೆ ಇವನ್ ಆಫೀಸ್ದು ನೋಡಿದ್ರು ತುಂಬ ಅಂದರೆ ತುಂಬ ಪ್ರೆಷರ್ ಇತ್ತು ಆ ಟೈಮಲ್ಲಿ ಯಾಕಂದರೆ ಟೀಮ್ ಸೈಜ್ ಎಲ್ಲ ವೇರಿ ಆಗಿತ್ತು ಎಲ್ಲ ಟೀಮ್ನ ರಿಆರ್ಗನೈಸ್ ಮಾಡಿದ್ರು ತುಂಬ ಅಂದರೆ ತುಂಬ ಕೆಲಸ ಇರ್ತಿತ್ತು ಅವಾಗ 12-1 o'clock ಇಲ್ಲ ರಾತ್ರಿ ಕೆಲಸ ಆಗ್ತಾಯಿತ್ತು ಮತ್ತು ಬೆಳಗ್ಗೆನೂ ಎದ್ದೇಳಬೇಕು ಕೆಲಸ ಮಾಡಬೇಕು ಅಂದರೆ ತುಂಬಾ ಹಿಂಸೆ ಆಗಿಬಿಟ್ಟಿತ್ತು ನಾಜಿಯಾ ಇನ್ನೂ ಅಷ್ಟು ಇರಲಿಲ್ಲ ಎಷ್ಟೋ ಸ್ವಲ್ಪ ಸುಮಾರಾಗಿ ಪರವಾಗಿಲ್ಲ ಅನ್ನೋ ಥರ ಇತ್ತು ಬಟ್ ವಾಮಿಟಿಂಗು ಇರಲಿಲ್ಲ ಅದೊಂದು ಚೂರು ಸಮಾಧಾನ ಬಟ್ ಇದೆಲ್ಲನೂ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು ಆಮೇಲೆ ಎಲ್ಲೂ ರೆಸ್ಟ್ ಮಾಡಿ ಅಂತ ಹೇಳಿರೋದ್ರಿಂದ ಎಲ್ಲೂ ಹೋಗೋಕ್ಕೆ ಆಗ್ತಾ ಇರಲಿಲ್ಲ ಇವನ್ ನನಗೆ ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕು ಅಂದ್ರೂ ನಮ್ಮದು 3rd floor ಇರೋದು ಮನೆ ಸೊ ಸ್ಟೆಪ್ಸ್ ಇಳಿಬೇಡಿ ಹತ್ತಬೇಡಿ ಅಂತ ಹೇಳಿಬಿಟ್ಟಿದ್ರಲ್ಲ ಸೊ ಭಯ ಆಗ್ತಾ ಇತ್ತು ಎಲ್ಲಿಗಾರು ಹೋಗಬೇಕು ಅಂದ್ರೂ ತುಂಬಾ ಭಯ ಆಗ್ತಾ ಇತ್ತು ಇವನ್ ಏನಾದ್ರು ಔಟ್ಸೈಡ್ ಫುಡ್ ತಿನ್ನೋಕ್ಕೂ ಭಯ ಆಗ್ತಿತ್ತು ಯಾಕಂದರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆಲ್ಲ ಈ ಥರ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳಿ ಆ ಥರ ಹೊರಗೆ ತಿನ್ನೋಕ್ಕೂ ಇಷ್ಟ ಇರಲಿಲ್ಲ ಇವನ್ ನಾನು ಪ್ರಿಪೇರ್ ಮಾಡಬೇಕು ಅಂದರೆ ನನಗೆ ಒಗ್ಗರಣೆ ಸ್ಮೆಲ್ ಎಲ್ಲ ಆಗ್ತಾನೆ ಇರಲಿಲ್ಲ ಒಂಥರ ವಾಮಿಟ್ ಬಂದಂಗೆ ಆಗ್ತಾ ಇತ್ತು ಬಟ್ ವಾಮಿಟ್ ಆಗ್ತಾ ಇರಲಿಲ್ಲ ಏನೇನು ಆನ್ ಕುಕ್ ಮಾಡಿದರೆ ಅಂತೂ ಅದು ಒಂಚೂರು ಟೇಸ್ಟ್ ಇಲ್ಲ ಅನ್ನೋ ಥರ ಅನಿಸ್ತಾ ಇತ್ತು ಏನೇ ಒಂದು ಈ ಥರ ತಿನ್ನಬೇಕು ಅಂತ ಒಂದು ಫೀಲಿಂಗು ಇರಲಿಲ್ಲ ಬರೀ ಊಟ ಅಂದರೆ ಏನೋ ಮಾಡಬೇಕಲ್ಲ ಅಂತ ಊಟ ಮಾಡ್ತಾ ಇದ್ದೆ ಈವನ್ ಫ್ರೂಟ್ಸು ಅಷ್ಟೇ ಯಾವ ಫ್ರೂಟ್ಸ್ ಕಂಡ್ರೂ ಒಂಥರ ವಾಕರ್ಕೆ ಬಂದಂಗೆ ಆಗ್ತಾಯಿತ್ತು ತಿನ್ನಬೇಕು ಅಂತಲೇ ಅನಿಸ್ತಾ ಇರಲಿಲ್ಲ ಅದಕ್ಕೆ ನಾನು ಫಸ್ಟ್ ಒಂದು 3 ಮಂತ್ಸು ಜಾಸ್ತಿ ವೇಟ್ ಗೇನೂ ಆಗಿರಲಿಲ್ಲ ಒಂಥರ ನಾರ್ಮಲ್ ಆಗಿದೆ ಬಟ್ ನನ್ನ ಮಗಳ ಪ್ರೆಗ್ನೆನ್ಸಿಲಿ ಸ್ವಲ್ಪ ಜಾಸ್ತಿ ವೇಟ್ ಲಾಸ್ ಆಗಿತ್ತು ಯಾಕಂದರೆ ವಾಮಿಟಿಂಗ್ ಸಿಕ್ಕಾಪಟ್ಟೆ ಇತ್ತಲ್ಲ ಆಮೇಲೆ ನಾನು ಮಗಳ ಪ್ರೆಗ್ನೆನ್ಸಿಲಿ ಸ್ವಲ್ಪ ಆಫೀಸ್ಗೆಲ್ಲ ಹೋಗ್ತಿದ್ದಾಗ ಸ್ವಲ್ಪ ಮೈಂಡಾರು ಡೈವರ್ಟ್ ಆಗ್ತಾ ಇತ್ತು ಬಟ್ ಇಲ್ಲಿ ಮನೇಲೇ ಇದ್ದು ಇವನ್ ಆಫೀಸ್ ಕೆಲಸನೂ ಜಾಸ್ತಿ ಆಮೇಲೆ ಮಗಳಿಗೂ ನಾನು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಅನ್ನೋ ಥರ ನನಗೆ ಗಿಲ್ಟ್ ಫೀಲ್ ಆಗ್ತಾ ಇತ್ತು ತುಂಬ 3 ತಿಂಗಳಂತೂ ತುಂಬಾ ಕಷ್ಟ ಅಂತ ಅನಿಸಿತ್ತು ಯಾಕಂದರೆ ನನಗೆ
ಎಂಟಿ ಸ್ಕ್ಯಾನ್ಗೆ ಹೋಗಿ ಅಲ್ಲಿ ನಂದು ಬ್ಲಡ್ ಕ್ಲಾಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳೋವರೆಗೂ ಒಂಚೂರು ಸಮಾಧಾನ ಇರಲಿಲ್ಲ. ಆಮೇಲೆ ಏನು ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ, ಒಂಥರ ಕಷ್ಟ ಅಂದರೆ ಕಷ್ಟ ಆಗಿಬಿಟ್ಟಿತ್ತು ಆ ಟೈಮಲ್ಲಿ. ನೆಕ್ಸ್ಟ್ ಎಲ್ಲ ಹೇಗೇಗಿತ್ತು, ಸೆಕೆಂಡ್ ಟ್ರೈಮಿಸ್ಟರ್ ಯಾವ ಥರ ಇತ್ತು ಅಂತೆಲ್ಲ ನಾನು ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.